ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸಿಂಪಲ್ ಗೃಹಿಣಿ ಇಂದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ. ಯಾಕಂದರೆ ಇವಾಗೆಲ್ಲ ತುಂಬಾ ಹೆಲ್ತ್ ಇಶ್ಯೂಸ್ ಆಗ್ತಿದೆ. ಯಾಕಂದರೆ ಕೊರೋನಾಯಿಂದ ನಾವು ಸಾಮಾನ್ಯ ಶೀತ, ಕೆಮ್ಮು, ನೆಗಡಿ, ಜ್ವರ ಬಂದರೂ ಕೂಡ ಏನಂತ ಅನ್ಕೋತಿದ್ದೀವಿ, ಕೊರೋನಾ ಸಿಮ್ಟಮ್ಸ್ ಇರ್ಬೋದು, ಕೊರೋನಾನೇ ಇರ್ಬೋದು ಅಂತ ಅನ್ಕೋತಿದ್ದೀವಿ. ಅದೇನೇ ಇರಲಿ, ನಾನು ಇವತ್ತು ಕೊರೋನಾ ಬಗ್ಗೆ ಮಾತಾಡೋದಕ್ಕೆ ಬಂದಿಲ್ಲ. ಬಟ್ ಆದರೆ ನನಗೊಂದಷ್ಟು ಕಮೆಂಟ್ಗಳು ಬರ್ತಿದೆ. ನಾನು ಕೂಡ ಬ್ರೇಕ್ ತೊಗೊಂಡಿದ್ದೆ ಮೀನ್ಸ್ ಯಾಕಂದರೆ ಐ ಆಮ್ ನಾಟ್ ಫೀಲಿಂಗ್ ವೆಲ್ ಅಂತ ಹೇಳಿದ್ದೆ ಲಾಸ್ಟ್ ವ್ಲಾಗ್ ಮಾಡಿದಾಗ. ನನಗೆ ಪರ್ಸ್ನಲಿ ಹೇಳ್ಬೇಕಂದ್ರೆ ಈ ವಿಡಿಯೋದಲ್ಲಿ ಕೊನೆ ತನಕ ನೋಡಿ, ನನ್ನ ಒಳ್ಳೊಳ್ಳೆ ಮಾಹಿತಿ ನೀಡೋದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಿರೋದು. ಯಾಕಂದರೆ ಕಮೆಂಟ್ ಮಾಡ್ತಿರ್ತೀರ ಎಷ್ಟೋ ಜನ, ಅಕ್ಕ ನಾನು ಪ್ರೆಗ್ನೆಂಟ್ ಇದ್ದೀನಿ, ನನಗೆ ಭಯ ಆಗ್ತಿದೆ ಅಕ್ಕ, ಡೆಲಿವರಿ ಟೈಮ್ ಹತ್ರ ಬರ್ತಿದೆ, ಭಯ ಆಗ್ತಿದೆ ನನಗೆ, ಸಿಚುಯೇಷನ್ ಬೇರೆ ಈ ಥರ ಇದೆ, ಹೇಗೆ ಅಂತ, ಏನು ಮಾಡೋದು ಅಕ್ಕ, ಧೈರ್ಯವಾಗಿ ಇರೋದು ಹೇಗೆ ಅಂತ ಕೇಳ್ತೀರಾ ಪ್ರೆಗ್ನೆಂಟ್ ಹೆಣ್ಮಕ್ಳು. ಅದೇ ಮಗು ಇರೋರು ಏನು ಹೇಳ್ತೀರಾ, ಅಕ್ಕ ಪಾಪುನ ಹೇಗೆ ಹುಷಾರಾಗಿ ನೋಡ್ಕೊಳ್ಳೋದು, ಸಿಚುಯೇಷನ್ ಈ ಥರ ಇದೆ ಅಂತ ಕೂಡ ಕಮೆಂಟ್ ಮಾಡ್ತಿರ್ತೀರ. ಸೊ ನಿಮ್ಮೆಲ್ಲರ ಕಮೆಂಟಿಗೆ ನಾನಿವತ್ತು ಉತ್ತರ ನೀಡೋದಕ್ಕೆ ಬಂದಿದ್ದೀನಿ. ಅದ್ರ ಜೊತೆಗೆ ನನ್ನ ಒಂದಷ್ಟು ಎಕ್ಸ್ಪೀರಿಯನ್ಸ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ನಾನು ಯಾಕೆ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಅಂದರೆ, ನಿಮಗೂ ಕೂಡ ಒಂದು ಧೈರ್ಯ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಅದೊಂದೇ ಅಲ್ಲ, ಮತ್ತು ಹೇಳ್ತಿರಲ್ಲ ಮಗುಗೆ ಮೂಗು ಕಟ್ಟಿದೆ ಅಕ್ಕ, ಈ 6 ತಿಂಗಳು ಒಳಗಿನ ಮಕ್ಕಳಿಗೆ, 6 ತಿಂಗಳು ಮೇಲ್ಪಟ್ಟಂಥ ಮಕ್ಕಳಿಗಾದರೆ, ಒಂದು 5 ತಿಂಗಳು ತುಂಬಿ 6 ತಿಂಗಳಿಗೆ ಬಿದ್ದಿದೆ ಅಂದರೆ, ನಾನು ಒಂದು ಒಳ್ಳೆ ಹೋಮ್ ರೆಮಿಡಿ ವಿಡಿಯೋ ಮಾಡಿದ್ದೀನಿ. ಈ ಮಕ್ಕಳು ಕೆಮ್ಮು ಬಂದರೆ ಯಾವ ಥರ ತಾಯಿ ಎದೆ ಹಾಲಿನಲ್ಲಿ ತೇದು ಮನೆ ಮದ್ದುಗಳನ್ನು ಬಳಸೋದ್ರಿಂದ ಮಗುವಿನ ಕೆಮ್ಮನ್ನು ನಾವು ಮನೇಲಿ ಯಾವ ರೀತಿ ಶೀತ, ನೆಗಡಿ, ಕೆಮ್ಮನ್ನು ವಾಸಿ ಮಾಡ್ಕೋಬಹುದು ಅನ್ನೋ ಒಂದು ವಿಡಿಯೋ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಐ ಕಾರ್ಡನ್ನು ಹಾಕಿರ್ತೀನಿ. ಪವರ್ ಬೇರೆ ಇಲ್ಲ, ತುಂಬಾ ಸ್ವೆಟ್ ಆಗ್ತಿದ್ದೀನಿ ನಾನು. ಇಟ್ಸ್ ಓಕೆ, ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಹೌದು, 6 ತಿಂಗಳು ಒಳಗಿನ ಮಕ್ಕಳಿಗೆ ಏನಾದ್ರು ಕೆಮ್ಮಾಯಿತು, ನೆಗಡಿ ಆಯಿತು, ಅಥವಾ ಮಗು ಗೊರ ಅಂತಿದೆ, ಕಫ ಕಟ್ಟಿದೆ, ಏನು ಮಾಡೋದು ಅನ್ನೋದಕ್ಕೆ ನಾನೊಂದಷ್ಟು ಮುಖ್ಯವಾದಂಥ ಹೋಮ್ ರೆಮಿಡೀಸ್ ಹೇಳ್ತೀನಿ ನಿಮಗೆ. ಅದ್ರ ಜೊತೆಗೆ ಈ ಸಿಚುಯೇಷನಲ್ಲಿ ಗರ್ಭಿಣಿ ಹೆಣ್ಮಕ್ಳು ಅಥವಾ ಬಾಣಂತಿಯರು, ನವಜಾತ ಶಿಶುಗಳಿರುವಂಥ ತಾಯಂದಿರು, ಅವರ ಹೀಗೆ ಹೆಣ್ಮಕ್ಳು ಆದರೂ ಸರಿ, ನಮ್ಮ ಕಾಳಜಿ ಯಾವ ಥರ ಮಾಡ್ಕೋಬೇಕು ಈ ಒಂದು ಸಿಚುಯೇಷನಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ ಇರೋವಂಥ ವೀಡಿಯೋ ಮಾಡೋ ಪ್ರಯತ್ನ ಅಂತೂ ಖಂಡಿತವಾಗ್ಲೂ ಮಾಡೇ ಅದರೊಂದಿಗೆ ಆಗಾಗ ವ್ಲಾಗ್ಸ್ ಮಾಡ್ತಿರ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾಯ್ತಾ, ಹಾಲ್ ಅಂತ ಸೆಲೆಕ್ಟ್ ಮಾಡಿದ್ದಾಯ್ತಾ. ಸೊ ಅದ್ರ ಜೊತೆಗೆ ಈ ವಿಡಿಯೋನ ತಪ್ಪದೆ ಕೊನೆ ತನಕ ನೋಡಿ ಬನ್ನಿ. ಆಗಿದೆ ಕಂಟಿನ್ಯೂ ಮಾಡೋಣ ಇವತ್ತಿನ ವಿಡಿಯೋದಲ್ಲಿ. ಈಗ 6 ತಿಂಗಳು ಒಳಗಿನ ಮಕ್ಕಳಿಗೆ ಈಗ ಕೆಮ್ಮು ಅಥವಾ ನೆಗಡಿ ಆಗಿದೆ, ಸ್ವಲ್ಪ ಗೊರ ಅಂತಿದೆ ಮಗು ಅಂತಂದರೆ, ನಾವು ಈಗ ಮಗುಗೆ ಇಂಟರ್ನಲ್ಲಿ ನಾವು ಯಾವುದೇ ರೀತಿ ಮೆಡಿಸಿನನ್ನು ಹಾಕೋ ಆಗಿಲ್ಲ. ಸುತ್ತಕಾರದ ವಿಡಿಯೋ ಮಾಡಿದ್ದೆ ನೋಡಿ. ನಿಮ್ಮ ಮಗುಗೆ ಈ ರೀತಿಯ ಸಮಸ್ಯೆಗಳು ಕಾಡಬಾರ್ದು ಅಂತಂದರೆ ಸುತ್ತಕಾರ ಯೂಸ್ ಮಾಡೋದ್ರಿಂದ ನಿಮ್ಮ ಮಗುಗೆ ಡೈಜೆಷನ್ ಚೆನ್ನಾಗಾಗುತ್ತೆ, ಮತ್ತು ಹೊಟ್ಟೆ ಕಟ್ಟೋದು ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಸಮಸ್ಯೆಗಳಾಗೋದಿಲ್ಲ. ಅದರೊಂದಿಗೆ ಮುಖ್ಯವಾಗಿ ಈ ರೀತಿ ಕೆಮ್ಮು, ಕಫ ಕಟ್ಟಿದೆ, ಗೊರ ಅನ್ನತ್ತೆ ಅಂತ ಏನು ಹೇಳ್ತೀರ ನೀವು, ಆ ಸಮಸ್ಯೆಗಳೇ ಬರೋದಿಲ್ಲ ಸಿಸ್ಟರ್ಸ್. ನಾನು ಅದಕ್ಕೆ ಹೇಳಿರೋದು. ಸೊ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಗೆ ಪದ್ಧತಿಲಿ ನೀವು ಹಾಕೊಂಬಂದಿದ್ರೆ ಮೊದಲಿಂದ ಬಳಸಿ, ಅಥವಾ ಹೋಮ್ ರೆಮಿಡೀಸ್ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಈ ಒಂದು ಟಾಪಿಕ್ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ, ಬಟ್ ರೀಚ್ ಆಗಿಲ್ಲ. ಆ ವಿಡಿಯೋ ಕ್ಲಾರಿಟಿ ಕೂಡ ಅಷ್ಟು ಚೆನ್ನಾಗಿ ಬಂದಿಲ್ಲ. ಅದಕ್ಕೋಸ್ಕರ ಮತ್ತೊಮ್ಮೆ ಈ ವಿಡಿಯೋದಲ್ಲಿ ಆದಷ್ಟು ಬೇಗ ನಾನು ತಿಳಿಸ್ತಾ ಹೋಗ್ತೀನಿ ನಿಮಗೆ ಯಾವ್ಯಾವ ರೀತಿ ರೆಮಿಡಿನ ಟ್ರೈ ಮಾಡಬಹುದು. ಇಂಟರ್ನಲ್ಲಿ ಅಲ್ಲ, ಬಾಯಿಂದ ಯಾವುದೇ ರೀತಿ ಔಷಧಿಗಳನ್ನ ಹಾಕ್ತೆ, ಎಕ್ಸ್ಟರ್ನಲ್ಲಿ ಮಗುವಿನ ಈ ಕಫ ಕಟ್ಟಿದರೆ ಅಥವಾ ಶೀತ ಆಗಿದ್ರೆ ಅಥವಾ ಕೆಮ್ಮಾಗಿದ್ರೆ ಯಾವ ಥರ ನಾವು ಸರಿ ಮಾಡ್ಕೋಬಹುದು ಅಂತ ತಿಳಿಸ್ತಾ ಹೋಗ್ತೀನಿ. ಈಗ ಬಾಣಂತಿ ತಾಯಿರು, ಮಗುಗೆ 6 ವಾರ ಆಗಿದೆ, 1 ತಿಂಗಳಾಗಿದೆ, 3 ತಿಂಗಳಾಗಿದೆ ಅಕ್ಕ, ಪಾಪು ಕಫ ಆಗಿದೆ, ಏನು ಮಾಡೋದು, ಹಾಲು ಕುಡಿಸ್ತಿದ್ರೆ ಗೊರ ಅನ್ನತ್ತೆ ಅಂತ ಹೇಳ್ತೀರಾ. ಭಯ ಪಡೋದಕ್ಕೆ ಹೋಗಬೇಡಿ. ಮೊದಲು ನಾನು ಎಲ್ಲರಿಗೂ ಹೇಳೋದು ಅಷ್ಟೇ, ನೀವು ಭಯಪಡಬೇಡಿ. ಯಾವುದೇ ಸಿಚುವೇಶನ್ ಬಂದರೂ ನಾವು ಭಯಪಟ್ಟರೆ ಖಂಡಿತವಾಗ್ಲೂ ನಾವೇನೂ ಫೇಸ್ ಮಾಡೋದಕ್ಕಾಗೋದಿಲ್ಲ. ಅಫ್ಕೋರ್ಸ್ ಅರ್ಥ ಆಗುತ್ತೆ, ನಮ್ಮ ಜೀವ ಆಗಿರ್ತಾರೆ ಮಕ್ಕಳು, ನಮ್ಮ ಜೀವಕ್ಕಿಂತ ಅವ್ರು ಹೆಚ್ಚಾಗಿರ್ತಾರೆ. ಬಟ್ ಆದರೂ ಕೂಡ ನಾವು ಎದುರುಕೊಳ್ದೆ ಈ ರೀತಿಯ ಒಂದು ಸಿಚುವೇಶನ್ನ ಫೇಸ್ ಮಾಡಲೇಬೇಕು. ಅಫ್ಕೋರ್ಸ್ ಆಗಿದ್ರೆ ಮಗುಗೆ ಈಗ ಗೊರ ಅಂತಿದೆ ಅಂತಂದರೆ ನೀವೇನು ಮಾಡ್ಬೋದು. ಈಗ ನಮ್ಮ ದೊಡ್ಡವ್ರಿಗಾದರೆ ನಾವು ಸ್ಟೀಮ್ ತೊಗೋತೀವಿ ಮೂಗು ಕಟ್ಟಿದೆ ಅಂತಂದರೆ. ನೀವು ಬಾಣಂತಿ ತಾಯಿಯರಾದರೆ ಮನೆಯಲ್ಲಿ ನೀವು ಇರೋ ಅಂಥ ರೂಮಲ್ಲೇ ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ನೀರನ್ನು ಕಾಯಿಸಿ ಒಂದು ಸ್ವಲ್ಪ ದೂರಕ್ಕಿಡಿ, ಅಥವಾ ಸ್ಟೀಮ್ ಮಿಷಿನ್. ನಾನು ಅಷ್ಟು ಪ್ರಿಫರ್ ಮಾಡಲ್ಲ ಸ್ಟೀಮ್ ಮಿಷಿನ್, ಯಾಕಂದರೆ ಈ ದೂರಕ್ಕಿಡಿದು ಈ ರೀತಿ ಹಬೆನ ಕೊಡೋದು ಅದಷ್ಟು ಸಕ್ಸಸ್ಫುಲ್ ಆಗಲ್ಲ ದೊಡ್ಡವರಿಗೆ ಅಂತ ಅನಿಸುತ್ತೆ. ನಮಗೆ ಏನಿದ್ರು ಪಾತ್ರೆಯಲ್ಲಿ ನೀರು ಕಾಯಿಸಿ ಬೆಡ್ಶೀಟ್ ಹಾಕ್ಕೊಂಡು ಫುಲ್ ಸ್ವೆಟ್ಟಾಗಿ ಲಾಸ್ಟ್ ಬ್ಲಾಗಲ್ಲಿ ತೋರಿಸುತ್ತೆ ನೋಡಿ, ಆ ಥರ ತೊಗೊಂಡ್ರೆ ಸ್ಟೀಮ್ ನಮಗೆ ಕಂಫರ್ಟ್ ಅನಿಸೋದು. ಈ ಎಳೆ ಮಕ್ಳಿಗಾದರೆ ನೀವು ಆ ಥರ ಡೈರೆಕ್ಟಾಗಿ ಕೊಡೋಕ್ಕಾಗಲ್ಲ ಅಲ್ವಾ, ಇನ್ನೂ ಚಿಕ್ಕ ಮಗು ಇರುತ್ತೆ. ಸೊ ಅದಕ್ಕೋಸ್ಕರ ನೀವಿರೋವಂಥ ರೂಮಲ್ಲಿ ದೊಡ್ಡ ಪಾತ್ರೆಯಲ್ಲಿ
ಬಿಸಿ ಬಿಸಿ ನೀರನ್ನು ಕಾಯಿಸಿ ಇಟ್ಕೊಳ್ಳಿ. ಅದರದ್ದು ಒಂದು ರೀತಿ ವಾಮ್ನೆಸ್ ಫಿಲ್ ಆಗಬೇಕು ನಿಮ್ಮ ರೂಮಿಗೆ. ಸೊ ಅದರಿಂದ ಕೂಡ ನಿಮ್ಮ ಮಗು ಮೂಗು ಕಟ್ಟಿದರೆ ಕಡಿಮೆ ಆಗುತ್ತೆ. ಇದೊಂದು ಟಿಪ್. ಇನ್ನೊಂದೇನು ಅಂದರೆ ಮೂಗು ಕಟ್ಟಿಬಿಟ್ಟಿದೆ, ಮಗುಗೆ ಉಸಿರಾಡೋಕ್ಕಾಗ್ತಿಲ್ಲ, ನೀವು ಹಾಲು ಕುಡ್ಸೋಕ್ಕೆ ಮುಂಚೆ ಯಾವಾಗಲೂ ಮಗುವಿನ ಮೂಗನ್ನು ಕ್ಲೀನ್ ಮಾಡಬೇಕು. ಸ್ನಾನ ಮಾಡಿ ಬಂದ ನಂತರ ಅಷ್ಟೇ ಬಿಸಿಲಿಗೆ ಕರ್ಕೊಂಡೋದಾಗ, ಇವಾಗೇನು ಬಲ್ಬ್ ಸಿರಂಜ್ ಅಂತೆಲ್ಲ ಬಂದಿದೆ, ಆಗಿಂದ ಬಂದಿರೋವಂಥ ಪದ್ಧತಿಗಳು ಅಂತಂದರೆ ಶುದ್ಧವಾಗಿರೋ ಕಾಟನ್ ಬಟ್ಟೆನ ತುದಿ ಇರುತ್ತಲ್ಲ ಈ ಥರ, ನಾನು ಟವಲ್ ತೋರಿಸ್ತಿದ್ದೀನಿ, ನೀವು ಟವಲ್ ತೊಗೋಬೇಡಿ. ಶುದ್ಧವಾಗಿರೋ ಕಾಟನ್ ಬಟ್ಟೆನ ಈ ತುದಿಯನ್ನು ಹೀಗೆ ನೋಡಿ ಈ ರೀತಿ ರೋಲ್ ಥರ ಮಾಡಿ ಹಿಂಗೆ ಮಗುವಿನ ಮೂಗು ಹತ್ರ ಸುಮ್ಮನೆ ಹೀಗಂದರೆ ಅದು ಆ್ಯಕ್ಷಿ ಅಂತ ಸೀನಿದ್ರೆ ಇಮಿಡಿಯೇಟಾಗಿ ಮೂಗಲ್ಲಿರೋ ಗಲೀಜೆಲ್ಲ ನ್ಯಾಚುರಲ್ಲಾಗಿ ಹೊರಗಡೆ ಬಂದುಬಿಡುತ್ತೆ. ಇದು ಒಂದು ಟಿಪ್. ಅದ್ರ ಜೊತೆಗೆ ನೀವು ಮಗುಗೆ ಹಚ್ಚೋವಂಥ ಎಣ್ಣೆನೇ ತೊಗೊಳ್ಳಿ, ಕೊಬ್ಬರಿ ಎಣ್ಣೆನ ತೊಗೊಳ್ಳಿ. ಕೊಬ್ಬರಿ ಎಣ್ಣೆನ ತೊಗೊಂಡು ಜಸ್ಟ್ ಈ ರೀತಿ ಮಗುವಿನ ಮೂಗಿಂದ ನೋಡಿ ಈ ಥರ ಹೋಗಿ ಕಿವಿ ಹಿಂಭಾಗದಿಂದ ಈ ಥರ ಬರಬೇಕು. ಸೊ ಈ ರೀತಿ ನೀವು ಮಸಾಜ್ ಮಾಡಿ ಅವ್ರಿಗೆ ರಿಲೀಫ್ ಫೀಲ್ ಆಗುತ್ತೆ. ಮೂಗು ಕಟ್ಟಿರೋ ಸಮಸ್ಯೆಯಿಂದ ಅವ್ರಿಗೆ ಆದಷ್ಟು ಬೇಗ ಪರಿಹಾರ ಕೂಡ ಸಿಗುತ್ತೆ. ಇದು ಒಂದು ಟಿಪ್. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ನೀವೇನು ಮಾಡಬಹುದು, ಮೂಗು ಕ್ಲೀನ್ ಮಾಡೋದನ್ನು ಹೇಳಿದೆ, ಮೂಗನ್ನು ಯಾವ ರೀತಿ ಇಲ್ಲಿ ಮಸಾಜ್ ಕೊಡಬೇಕು ಅಂತ ಹೇಳಿದೆ, ಮತ್ತು ಸ್ಟೀಮನ್ನು ಯಾವ ಥರ ಕೊಡಬೇಕು ಅಂತ ಹೇಳಿದೆ. ಹಾಗಾದರೆ ಕೆಮ್ಮು ಶುರುವಾಗಿದೆ ಅಂತಂದರೆ ಏನು ಮಾಡಬೇಕು, ಮಗುಗೆ ಔಷಧಿ ಕೊಡಬೇಡಿ, ನೀವು ಔಷಧಿ ತೊಗೊಳ್ಳಿ. ಯಾಕೆ ಹೀಗೆ ಹೇಳ್ತಿದ್ದೀನಿ, ಈಗ ನೀವು ಯಾವುದಾದ್ರು ಆಹಾರ ತೊಗೊಂಡ್ರೆ ಈಗ ಮಗು ಹಾಲು ಕುಡಿಯೋದ್ರಿಂದ ಕಫ ಕಟ್ಟಿರುತ್ತೆ, ಹಾಗೆ ಈಗ ಹೇಳ್ತಾರಲ್ವ, ನನಗೂ ಕೂಡ ಅಷ್ಟು ಯೋಯ್ತನಿಗೆ ಸಾಕಷ್ಟು ಬಾರಿ ಈ ರೀತಿ ಸಮಸ್ಯೆ ಅನ್ನೋದು ಕಾಡ್ತಿತ್ತು. 6 ತಿಂಗಳು ಒಳಗಡೆ ನಾನು ಮೆಡಿಸಿನ್ ಮನೆ ಮದ್ದು ತಿಳಿದಿದ್ರು ಹಾಕೋಗಿಲ್ಲ, 6 ತಿಂಗಳು ಒಳಗಿನ ಮಕ್ಳಿಗೆ ಹಾಕೋಗಿಲ್ಲ ಅಲ್ವಾ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೆ ಇಂಥ ಒಂದು ಸಂದರ್ಭದಲ್ಲಿ ಅಂತಂದರೆ, ನನಗೆ ಒಬ್ಬರು ಸಿಸ್ಟರ್ ಸಜೆಸ್ಟ್ ಮಾಡಿದ್ದು ಕಷಾಯ ಮಾಡ್ಕೊಳ್ಳಿ. ಯಾವ ಥರ ಕಷಾಯ ಮಾಡ್ಕೊಳ್ಳೋದು ಅಂತಂದರೆ, ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಇಡಿ, ನೀರಿನ ಜೊತೆಗೆ ಧನ್ಯ, ಮೆಂತ್ಯ, ಜೊತೆಗೆ ಒಂದು ಸ್ವಲ್ಪ ಚೂರು ಚಕ್ಕೆ ಹಾಕ್ಬೇಕಷ್ಟೇ. ಅದ್ರ ಜೊತೆಗೆ ಮೆಣಸು, ಜೀರಿಗೆ, ತುಳಸಿ, ಒಂದು ಹಿಡಿಯಷ್ಟು ತುಳಸಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ, ಒಂದು ಸ್ವಲ್ಪ ಒಣಶುಂಠಿನೂ ಹಾಕಿ ತುಂಬಾ ಒಳ್ಳೆಯದು, ಅರಿಶಿನ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ. ನೀವು ಹೋಲ್ ಡೇ ನಿಮಗೆ ನೀರು ಕುಡಿಬೇಕು ಅಂತ ಅನಿಸ್ದಾಗೆಲ್ಲ ಆ ನೀರನ್ನು ಸ್ವಲ್ಪ ಬಿಸಿಯಾಗಿ ಸೇವಿಸ್ತಾ ಬನ್ನಿ. ನಿಮ್ಮ ಹಾಲಿನ ಮೂಲಕ ನಿಮ್ಮ ಮಗುಗೆ ಎಲ್ಲೋ ಒಂದು ಇಷ್ಟು % ಆದರೂ ಆ ಮೆಡಿಸಿನ್ಸ್ ರೀಚ್ ಆಗೇ ಆಗುತ್ತೆ. ಸೊ ಮಗುವಿನ ಕೆಮ್ಮು ನ್ಯಾಚುರಲಾಗಿ ಕಡಿಮೆ ಆಗುತ್ತೆ. ನನ್ನ ಮಗುಗೆ ನಾನು ಇದನ್ನು ಟ್ರೈ ಮಾಡಿದ್ದೀನಿ, ಖಂಡಿತವಾಗ್ಲೂ 2 ಸತಿನೂ ವರ್ಕ್ ಆಗಿದೆ. ಸೊ ಇದು ಒಂದು, ಅದು ಕುಡಿಯೋದ್ರಿಂದ ನಿಮಗೂ ಕೂಡ ಅಷ್ಟೇ ಕಮೆಂಟ್ ಮಾಡ್ತೀರಾ, ಅಕ್ಕ ನಿದ್ದೆ ಬರ್ತಿಲ್ಲ, ಮೈಕೈ ನೋವು ಫೀಲ್ ಆಗುತ್ತೆ. ಎಸ್ ಅಫ್ಕೋರ್ಸ್ ಆಗುತ್ತೆ, ಎಷ್ಟೋ ಜನ ತಾಯಿಯರಿಗಿದು. ಈ ಒಂದು ರೀತಿಯ ಕಷಾಯವನ್ನು ಮಾಡ್ಕೊಂಡು ಕುಡೀರಿ, ನಿಮ್ಗೆ ಎಷ್ಟು ರಿಲೀಫ್ ಸಿಗುತ್ತೆ ಅಂತ ನೋಡಿಬೇಕಾರೆ ನಂತರ ನೀವೇ ಅನ್ಕೋತೀರಾ, ಎಸ್ ಒಳ್ಳೆ ಟಿಪ್ ಕೊಟ್ಟರು ಅಂತ. ನನಗೂ ಕೂಡ ಒಬ್ರು ಹೇಳಿದ್ದು, ಸೊ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನು ಟ್ರೈ ಮಾಡಿದ್ದೆ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ನಿಮ್ಮ ಮಗು ಕೆಮ್ಮು ಹೋಗ್ಬೇಕು ಅಂತಂದರೆ ನೀವು ಈ ರೀತಿ ಕಷಾಯನ ಮಾಡಿಕೊಂಡು ಕುಡೀರಿ. ಇದ್ರ ಜೊತೆಗೆ ನಾನು ಈ ಕೊರೋನಾ ಸಮಯದಲ್ಲಿ ಗಂಟುಗಳನ್ನು ಮಾಡಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ ಅಲ್ವಾ ಸ್ನೇಹಿತರೆ. ಆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಮಗುಗೆ ಈ ಒಂದು ತೈಲದ ಬದಲು ಕರ್ಪೂರದ ಎಣ್ಣೆನ ಹಾಕಿ ಅಂತ. ಸೊ ಆ ರೀತಿಯ ನೀವು ಬಾಲ್ಸನ್ನು ಮಾಡಿ ಮಗು ಮಲ್ಕೊಳ್ಳೋದ್ರಿಂದ ಒಂದಷ್ಟು ದೂರ ಗ್ಯಾಪ್ ಇಟ್ಟು, ಫುಲ್ಲು ಸ್ಟ್ರಾಂಗ್ ಇರುತ್ತಲ್ವ ಅದು, ಹತ್ರಕ್ಕೆ ಬೇಡ, ಒಂದು ಸ್ವಲ್ಪ ದೂರಕ್ಕಿಟ್ರೆ ಅದ್ರ ಒಂದು ಫ್ಲೇವರ್, ಅದ್ರ ಒಂದು ವಾಸನೆಯಿಂದ ಮೂಗು ಕಟ್ಟಿದರೆ ಈ ಕಫಕ್ಕೆಲ್ಲ ತುಂಬಾ ಒಳ್ಳೆಯದು. ಜೊತೆಗೆ ಬೇಕಿದ್ರೆ ನಿಮ್ಮ ಮಗು ಆಗಿದೆ ಒಂದು 1 ಮಂತ್ ಆಗಿದೆ ಅಥವಾ 3 ಮಂತ್ಸ್ ಅಂತಂದರೆ ನೀವು ಬೇಕಿದ್ರೆ ಸ್ವಲ್ಪ ಕರ್ಪೂರದ ಎಣ್ಣೆ ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸಿ ಈ ಚೆಸ್ಟ್ ಹತ್ರ ಮತ್ತು ಮಗುವಿನ ಎದೆ ಭಾಗಕ್ಕೆ, ಪಕ್ಕೆ ಭಾಗಕ್ಕೆಲ್ಲ ಹಚ್ಚಿ ಮಸಾಜ್ ಮಾಡ್ಬೋದು, ಮೂಗಿಗೆ ಹಚ್ಬೋದು, ಇಲ್ಲಿ ತಲೆ ಹತ್ರ ಸ್ವಲ್ಪ ಹಚ್ಬೋದು. ಸೊ ಇದರಿಂದ ನಿಮ್ಮ ಮಗುಗೆ ನ್ಯಾಚುರಲ್ಲಾಗಿ ಕಫ ಅನ್ನೋದು ಕರಗ್ತಾ ಬರುತ್ತೆ. ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಆರಾಮಾಗಿರಿ. 6 ತಿಂಗಳು ಮೇಲ್ಪಟ್ಟಿದೆ ಅಂದರೆ ಯಾವ ರೀತಿ ಹೋಮ್ ರೆಮಿಡಿನ ಟ್ರೈ ಮಾಡಬಹುದು ಅಂತ ತಿಳಿಸಿದ್ದೀನಿ. ಸೊ ಮಗು ಶೀತ, ಕೆಮ್ಮು, ಕಫ ಇದಕ್ಕೆಲ್ಲ ಇದೇ ಮನೆಮದ್ದುಗಳು. ಇದ್ರ ಹೊರತಾಗಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಅದರ್ವೈಸ್ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೂ ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಂತೂ ಖಂಡಿತವಾಗ್ಲೂ ಮಾತಾಡ್ತೀನಿ. ಇದೆಲ್ಲ ಮಗುವಿಗೆ ಈ ಶೀತ, ಕೆಮ್ಮು, ಕಫ ಅಥವಾ ಈ ಥರ ಆದಾಗ ಮನೆಮದ್ದುಗಳು, ಹೋಮ್ ರೆಮಿಡೀಸ್ ನಾನು ತಿಳಿಸ್ಕೊಟ್ಟೆ. ಹಾಗಿದ್ರೆ ಮತ್ತೊಂದಷ್ಟು ಕಮೆಂಟ್ಸ್ ಬರ್ತಿದೆಯಲ್ಲ ನನಗೆ, ಏನಂತಂದರೆ ಈ ಪ್ರೆಗ್ನೆಂಟ್ ಇದ್ದೀನಿ ಅಕ್ಕ, ನನಗೆ ಡೆಲಿವರಿ ಟೈಮ್ ಹತ್ರ ಬರ್ತಿದೆ, ಭಯ ಆಗ್ತಿದೆ ಅಕ್ಕ, ಸಿಚುವೇಶನ್ ಈ ಥರ ಇದೆ, ಕೊರೋನಾ ಸಂದರ್ಭ. ಈಗ ಎಷ್ಟೋ ಜನ ಪುಟ್ಟು ಮಕ್ಕಳಿರೋ ತಂದೆ ತಾಯಿಗೆ ಇದು ಅನಿಸಿರೋದು ಖಂಡಿತವಾಗ್ಲೂ ಸಾಮಾನ್ಯ. ಏನಪ್ಪ ಈ ಥರ ಇದೆ ಪ್ರಪಂಚ, ಈ ಪ್ರಪಂಚಕ್ಕೆ ನಾವೊಂದು ಮುದ್ದಾದ ಮಗುನ ತರಬೇಕಿತ್ತ, ಈ ಮಗು ಇಲ್ಲೇನು ಎಂಜಾಯ್ ಮಾಡ್ತಿದೆ. ಹಿಂಗೆ ಯೋಹಿತನ ನೋಡಿದ್ರೆ ಹೊರಗೆ ಹೋಗ್ಬೇಕಂದ್ರೆ ಅವನೇ ಮಾಸ್ಕ್ ತೊಗೊಂಡು ಹಾಕ್ಕೊತಾನೆ, ಪುಟ್ಟದೊಂದು ಮಾಸ್ಕ್ ಇದೆ ಅವನಿಗೆ, ಅದೇ ಮಾಸ್ಕನ್ನು ಎತ್ತು ಹಾಕ್ಕೊತಾನೆ. ಮತ್ತು ಬಿಸಿನೀರಿನ ಪಾತ್ರೆ ಇಟ್ಟರೆ ಒಲೆ ಮೇಲೆ ತಲೆ ಮೇಲೆ ಟವಲ್ ಹಾಕ್ಕೊಂಬಂದು ಅವನೇ ಹಿಂಗೆ ನೆಲದ ಮೇಲೆ ದಬ್ಬಾಕೊತಾನೆ, ಸ್ಟೀಮ್ ಕೊಡ್ತಾರೆ ಅಂತ ಅಂದ್ಬಿಟ್ಟು.
ಹೇಗಾಗಿದೆ ನಾವು ನಮ್ಮ ಒಂದು ಸುತ್ತಮುತ್ತಲಿನ ಪರಿಸರ ಸಿಚುವೇಶನ್ ಯಾವ ಥರ ಬಂದು ಕೂತಿದೆ ಅಲ್ವಾ ಸಂದರ್ಭ ಅಂತ ಅನಿಸುತ್ತೆ. ಬಟ್ ಆದರೆ ನೀವು ಪ್ರೆಗ್ನೆಂಟ್ ಇರೋರು ನೀವು ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಗರ್ಭದಲ್ಲಿರುವಂಥ ನಿಮ್ಮ ಹೊಟ್ಟೆಲಿರುವಂಥ ಮಗುಗೆ ತೊಂದರೆ ಆಗುತ್ತೆ. ವರಿ ಮಾಡ್ಕೋಬೇಡಿ. ಇಲ್ಲಿ ನಮ್ಮ ಕೈ ಮೀರಿ ಏನೋ ನಡೀತಿದೆ ಅಂದರೆ ಅದಕ್ಕೆ ಏನೋ ಒಂದು ರೀಸನ್ ಇರುತ್ತೆ. ನಾನು ಲೈವ್ ಬಂದಾಗೂ ಕೂಡ ಹೇಳಿದೆ, ನೀವು ಪ್ರೆಗ್ನೆಂಟ್ ಆಗಿದ್ದರೆ ನೀವು ಪಾಸಿಟಿವ್ ಆಗಿರಬೇಕು ಅಂದರೆ ದಯವಿಟ್ಟು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ವಿಷಯಗಳನ್ನ ಕೇಳಿ, ಒಳ್ಳೊಳ್ಳೆ ಹಾಡುಗಳನ್ನು ಕೇಳಿ, ಒಳ್ಳೊಳ್ಳೆ ಕತೆಗಳನ್ನು ಕೇಳಿ. ಸೊ ಈ ಕೊರೋನಾ ಬಗ್ಗೆ ನ್ಯೂಸ್ ನೋಡೋದಾಗಲಿ ಅಥವಾ ಈ ಸೋಷಿಯಲ್ ಮೀಡಿಯಾದಲ್ಲಿ, ಯಾಕಂದರೆ ಸಾವು ಅನ್ನೋದು ನಾವು ಎಲ್ಲೋ ಯಾವುದೋ ದೇಶದಲ್ಲಿ ಸತ್ರು, ಯಾವುದೋ ಊರಲ್ಲಿ ಸತ್ರು ಅಂತ ಕೇಳ್ತಿದ್ವಿ. ಇವಾಗ ಆಗಿಲ್ಲ, ಅಕ್ಕಪಕ್ಕದಲ್ಲೇ ಸಾವುಗಳು ಸಂಭವಿಸ್ತಿದೆ. ನಮ್ಮ ತಮ್ಮವರನ್ನೇ ನಾವು ಕಳ್ಕೊತಾ ಇದ್ದೀವಿ. ಸೊ ಈ ಥರದ ಒಂದು ಇದ್ದೀವಿ ನಾವು. ಬಟ್ ಈ ಥರ ಸಿಚುವೇಶನ್ ನೋಡಿದಾಗ ನಮಗೂ ಕೂಡ ಗಾಬರಿ ಆಗೋದು ಉಂಟು, ಭಯ ಆಗೋದು ಉಂಟು. ಆದರೆ ಗರ್ಭಿಣಿಯಾದ ಹೆಣ್ಮಕ್ಳು ಇಂಥ ಸಂದರ್ಭದಲ್ಲಿ ಎದುರುಕೊಂಡ್ರೆ ಹೇಗೆ ಫೇಸ್ ಮಾಡ್ತೀರಾ ನೀವು ಸಿಚುವೇಶನ್ನ? ನಿಮ್ಮ ಹೆಲ್ತನ್ನು ನೀವೇ ಹಾಳು ಮಾಡ್ಕೋತೀರಾ. ಸೊ ಗಾಬರಿ ಭಯ ಅನ್ನೋದು ಖಂಡಿತವಾಗ್ಲೂ ಒಳ್ಳೆಯದಲ್ಲ. ನಮ್ಮ ಒಂದು ಇಮ್ಯುನಿಟಿ ಪವರ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರಬೇಕು ಅಂದರೆ ದಯವಿಟ್ಟು ನೀವು ಪಾಸಿಟಿವ್ ಥಿಂಕ್ ಮಾಡಿ, ಪಾಸಿಟಿವ್ ಆಗಿರಿ. ಏನೂ ಆಗೋದಿಲ್ಲ. ಸೊ ಇಲ್ಲಿ ಏನೇನು ನಡೀತಿದೆ ನಮ್ಮ ಕೈಲೊಂದು ಕಂಟ್ರೋಲ್ ಸಿಗ್ತಿಲ್ಲ ಅಂತಂದರೆ ನಾವು ಅದ್ರ ಬಗ್ಗೆ ವರಿ ಮಾಡೋದು ಬೇಡ. ಮತ್ತು ಮನೇಲಿ ಯಾರಾದರೂ ಪ್ರೆಗ್ನೆಂಟ್ ವುಮೆನ್ಸ್ ಇದ್ದರೆ ಅವರನ್ನು ಮಕ್ಕಳಿಗಿಂತ ಹೆಚ್ಚು ಸೂಕ್ಷ್ಮವಾಗಿ ನೋಡ್ಕೋಬೇಕು. ಯಾಕಂದರೆ 2 ಜೀವ 2 ಉಸಿರು, ಕೇರ್ ಮಾಡಬೇಕು ಹೆಚ್ಚಾಗಿ. ಅವ್ರಿಗೆ ಇನ್ಫೆಕ್ಷನ್ ಆಗದೇ ಇರೋ ಥರ ನೋಡ್ಕೋಬೇಕು. ಅವ್ರಿಗೆ ಒಳ್ಳೊಳ್ಳೆ ಫುಡ್ಡನ್ನು ಕೊಡಬೇಕು, ಬಿಸಿ ಬಿಸಿ ಆಹಾರ, ಅವ್ರು ಚೆನ್ನಾಗಿ ನಿದ್ದೆ ಮಾಡಬೇಕು. ಈ ಥರ ಎಲ್ಲ ಒಂದು ಕೇರನ್ನು ನಾವು ತೊಗೋಬೇಕು. ಅದ್ರ ಜೊತೆಗೆ ಅವರು ಕೂಡ ಅಷ್ಟೇ, ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳು ಅವ್ರಿಗವರೇ ಪಾಸಿಟಿವಿಟಿನ ತುಂಬಿಕೊಳ್ತಾ ಖುಷಿಯಾಗಿ ನಗ್ನಾಗ್ತಾ ಇರಬೇಕು. ಲೈಫಲ್ಲಿ ಏನೇ ಬಂದು ಫೇಸ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಖಂಡಿತವಾಗ್ಲೂ ಇರಲೇಬೇಕು. ಈಗ ಚಿಕ್ಕ ಪಾಪು ಇದೆ ನಮಗೆ, ನಾವು ಬಾಣಂತಿಯರು, ನಾವು ಹೇಗೆ ನಮ್ಮ ಮಗುವಿನ ರಕ್ಷಣೆ ಮಾಡ್ಕೊಳ್ಳೋದು ಅಂದರೆ ನೀವು ಸ್ಟ್ರಿಕ್ಟ್ ಆಗಿರಬೇಕು. ಏನಕ್ಕೆ ಸ್ಟ್ರಿಕ್ಟ್ ಅಂತ ಹೇಳ್ತಿದ್ದೀನಿ ಅಂತಂದರೆ, ಸೊ ನಾವು ಭಾರತೀಯರು, ನಮ್ಮಲ್ಲಿ ಬಂಧುತ್ವ ಜಾಸ್ತಿ. ಎಸ್ಪೆಷಲಿ ನೆರೆಹೊರೆಯವ್ರ ಜೊತೆ ನಾವು ಹೆಚ್ಚು ಒಂದು ರೀತಿ ಕ್ಲೋಸ್ ರಿಲೇಷನ್ಶಿಪ್ಪಲ್ಲಿ ಇರ್ತೀವಿ. ಸೊ ಒಂದು ಮಗು ಆಗಿದೆ ಅಂತಂದರೆ ಬರೋರು ಹೋಗೋರು ಜಾಸ್ತಿ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ದಯವಿಟ್ಟು ಮಾತಾಡಿ. ನೀವು ಏನಂತ ಬಾಣಂತಿ ರೂಮ್ ಅನ್ನೋ ಒಂದು ಹಳೆ ಪದ್ಧತಿ ಏನಿತ್ತು ಅದನ್ನು ರೂಢಿಗೆ ತನ್ನಿ. ಬಾಣಂತಿ ರೂಮ್ ಒಳಗೆ ಯಾರನ್ನು ಖಂಡಿತವಾಗ್ಲೂ ಬಿಡೋದಕ್ಕೆ ಹೋಗಬೇಡಿ. ಆದಷ್ಟು ಸ್ಟ್ರಿಕ್ಟಾಗಿ ನೋಡ್ಕೊಳ್ಳಿ. ಸೊ ಬೇರೆಯವರು ಅಷ್ಟೇ, ಯಾರಾದರೂ ಬೇರೆಯವ್ರು ನೋಡ್ತಿದ್ರು ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗೋದು ಬೇಡ. ಸೊ ಇದು ನಮಗೂ ಕೂಡ ಸೇಫು, ಅವ್ರಿಗೂ ಕೂಡ ಸೇಫು. ಅರ್ಥ ಮಾಡ್ಕೋಬೇಕು ಸಿಚುವೇಶನ್ನ. ಅವ್ರು ಚೆನ್ನಾಗಿದ್ರೆ ನಾವು ಯಾವಾಗ ಬೇಕಿದ್ರೂ ಹೋಗಿ ನೋಡಬಹುದು. ಎಲ್ಲರೂ ಚೆನ್ನಾಗಿರಲಿ ಅಂತ ವಿಶ್ ಮಾಡಬೇಕು. ಸೊ ಯಾಕಂದರೆ ಹೆಚ್ಚುತ್ತಿದೆ ಸಾವುಗಳ ಸಂಖ್ಯೆ. ಇಂಥ ಒಂದು ಸಮಯದಲ್ಲಿ ದೂರ ಇದ್ದರೂ ಸರಿನೇ, ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಒಂದು ಮೆಂಟಾಲಿಟಿನ ಬೆಳೆಸ್ಕೊಂಬಿಡಿ ದಯವಿಟ್ಟು. ಸೊ ಅವ್ರ ಬಾಣಂತಿಯರಿಗೆ ಪ್ರತ್ಯೇಕವಾದ ರೂಮ್ ಇರಲಿ. ಸ್ವಲ್ಪ ಅವ್ರ ಹತ್ರ ಎಲ್ಲರೊಂದಿಗೂ ಹೊರಗಡೆ ಓಡಾಡೋರು ಎಲ್ಲ. ಅಫ್ಕೋರ್ಸ್ ಮನೆಗೊಂದು ಪುಟ್ಟ ಮಗು ಬಂದಿದ್ದಾನೆ, ಖುಷಿ ಇರುತ್ತೆ. ಬಟ್ ಹೊರಗಡೆ ಓಡಾಡೋರು ಮಗುವಿನ ಹತ್ರ, ಬಾಣಂತಿ ಹತ್ರ ಹೆಚ್ಚಿಗೆ ಹೋಗಬೇಡಿ ಕೆಲವು ದಿನಗಳ ತನಕ. ಸೊ ತಾಯಿಯರು ಅಷ್ಟೇ ಪಾಸಿಟಿವ್ ಥಿಂಕ್ ಮಾಡಿ, ನನ್ನ ಮಗುಗೇನು ಇನ್ಫೆಕ್ಷನ್ ಆಗಿಬಿಡುತ್ತೆ ಏನೋ, ಕೇರ್ ಮಾಡಿ, ಎಚ್ಚರಿಕೆಯ ಕ್ರಮಗಳನ್ನ ತಗೊಳ್ಳಿ. ನೀವು ಕೂಡ ಅಷ್ಟೇ, ನೀವು ಚೆನ್ನಾಗಿ ಒಳ್ಳೆ ಆಹಾರನ ಸೇವಿಸಿ, ಚಿಂತೆ ಮಾಡಬೇಡಿ. ಚಿಂತೆ ಮಾಡಿದ್ರೆ ಹಾಲು ಕಡಿಮೆ ಆಗುತ್ತೆ. ಚೆನ್ನಾಗಿ ನಿದ್ದೆ ಮಾಡಿ, ನೀವು ನಿಮ್ಮ ಮುದ್ದಾದ ಮಗು ನಿಮ್ಮದು ಒಂದು ಪ್ರಪಂಚದಲ್ಲಿ ಆರಾಮಾಗಿರಿ. ಸೊ ಟೆನ್ಷನ್ ಆಗೋಕ್ಕೆ ಹೋಗಬೇಡಿ ಯಾವುದಕ್ಕೂ ಅಷ್ಟೇ. ನಾನು ಇದರಲ್ಲಿ ಬಾಣಂತಿ ಮಗು ಇಬ್ರಿಗೂ ಅಷ್ಟೇ, ಮಗುಗೂ ಅಷ್ಟೇ. ನೀವು ಯಾರಾದರೂ ಬರ್ತಾರೆ ಎತ್ಕೊಳ್ಳೋಕೆ ಕೇಳ್ತಾರೆ ನೆರೆಹೊರೆ ಮನೆಯವರು ಮಗುನ ಅಂತಂದರೆ, ಸೊ ನೀವು ಅದ್ರಲ್ಲಿ ಕಾಂಪ್ರೆ ಆಗೋಕ್ಕೆ ಹೋಗಬೇಡಿ. ಇದರಲ್ಲಿ ನಿಷ್ಠುರ ಅನ್ನೋದಕ್ಕಿಂತ ಮಗುವಿನ ಒಂದು ಹೆಲ್ತನ್ನು ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಏನಾದರೂ ಇರಲಿ ಹೇಳಿಬಿಡಿ, ಪರಿಸ್ಥಿತಿ ಹಿಂಗಿದೆ, ಮಗು ಒಂದು ಸ್ವಲ್ಪ ಚೆನ್ನಾಗಾಗಲಿ, ನಂತರ ನಾವೇ ಕರ್ಕೊಂಬರ್ತೀವಿ, ನಿಮ್ಮಲ್ಲೇ ಬಿಡ್ತೀವಿ, ಈ ಥರ ಮಾತಾಡಿ. ಯಾಕಂದರೆ ಮಕ್ಕಳು ಸ್ವಲ್ಪ ಹಾಗೆ ಹೀಗೆ ಆಟಾಡಿ ಬೆಳೆಯೋದು ಜಾಸ್ತಿ ಅಲ್ವಾ. ಬಟ್ ಪರಿಸ್ಥಿತಿ ಈ ಥರ ಇರೋದ್ರಿಂದ ನಾವು ನಮ್ಮ ಮಕ್ಕಳಿಗೋಸ್ಕರ ನಾವು ಈ ರೀತಿ ಬಾಯಿ ತೆಗೆದು ಮಾತಾಡಲೇಬೇಕು ಅಂತ ಒಂದು ಸಿಚುವೇಶನ್ ಬಂದಿದೆ. ನಿಮ್ಮ ಮಕ್ಕಳ ಕಾಳಜಿ ನಿಮ್ಮ ಜವಾಬ್ದಾರಿ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಪುಟ್ಟ ಮಕ್ಕಳೇನಾದರೂ ಇದ್ದರೆ, ಈಗ ಚಿನ್ಮಯನ ಥರ ಒಂದು ಸ್ವಲ್ಪ 3 ವರ್ಷದ ಮಕ್ಕಳು ಆ ಥರ ಅಂತ ಏನಾದರೂ ಇದ್ದರೆ, ಒಳ್ಳೆಯ ಆಹಾರ, ಚೆನ್ನಾಗಿ ನಿದ್ದೆ, ಅವ್ರ ಜೊತೆ ಆಟ, ನೀವು ಕೂಡ ಆಟ ಆಡಿ ಸಮಯನ ಕಳಿಬೇಕಾಗುತ್ತೆ. ಸ್ವಲ್ಪ ವ್ಯಾಯಾಮ, ಅವ್ರು ಖುಷಿಯಾಗಿರೋ ಥರ ನೋಡ್ಕೊಳ್ಳೋದು. ಫ್ರೆಂಡ್ಸ್, ನಾನು ಈಗೆಲ್ಲರನ್ನೂ ಸೇರಿಸಿ ಮಾತಾಡ್ತೀನಿ. ಬಾಣಂತಿ ಮಕ್ಕಳು, ಪ್ರೆಗ್ನೆಂಟ್ ಹೆಣ್ಮಕ್ಳು, ಯಾರೇ ಆಗಿರಲಿ, ನಾವು ಎದುರಿದ್ರೆ ನಾವೇನೂ ಸಾಧಿಸೋಕ್ಕಾಗಲ್ಲ. ಈವನ್ ಪರ್ಸ್ನಲಿ ಹೇಳಬೇಕು ಅಂದರೆ, ನನ್ನ ಪರ್ಸ್ನಲ್ ವಿಷಯಗಳನ್ನ ಹೇಳ್ಕೊತೀನಿ ಅಂತಂದೆ, ನನ್ನ ಬ್ರದರ್ ಕೂಡ ನೋ ಮೋರ್. ಯಾಕಂದರೆ ಈ ಕೊರೋನಾ ಒಂದು
ರೀಸನಿಂದ. ಸೊ ಎಸ್ ಸುದ್ದಿನ ಕೇಳಿ ನಮಗೂ ಕೂಡ ಹೇಗೆ ಹೇಳೋದು, ನಾನು ಡಿಸ್ಕಂಫರ್ಟ್ ಫೀಲ್ ಇದ್ದೀನಿ ಅಂತ ಹೇಳ್ಕೊಂಡೆ ವ್ಲಾಗ್ ಮಾಡ್ಬೇಕಾರೆ. ಮಾತುಗಳೇ ಬರಲ್ಲ ನೋಡಿ ಈ ಥರ ಒಂದು ಸಿಚುವೇಶನ್ ಅನ್ನೋದನ್ನು ಕಂಡಾಗ. ಪರ್ಸ್ನಲಿ ನನಗೂ ಕೂಡ ಒಂದು ರೀತಿ ಗಾಬರಿ ಆಯಿತು. ಈ ಒಳಗಡೆ ಲಂಗ್ಸ್ ಎಲ್ಲ ಟೈಟ್ನೆಸ್ ಫೀಲ್ ಆಗ್ತಿತ್ತು, ಒಂದು ರೀತಿ ಏನೋ ಹಿಡ್ದಂಗೆ ಆಗ್ತಿತ್ತು. ಸೊ ಏನೋ ಆಗ್ಬಿಡುತ್ತೆ ಅನ್ನೋ ಥರ ಗಾಬರಿಲಿದ್ದೆ ನಾನು ಕೂಡ. ಬಟ್ ಎದುರೋದ್ರಿಂದ ಏನೂ ಸಾಧಿಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಧೈರ್ಯನ ತೊಗೊಂಡು ನನ್ನ ಮನಸ್ಸಿಗೆ ನಾನೇ ರೆಸ್ಟ್ ಮಾಡಿದೆ. ಒಂದಷ್ಟು ದಿನ ವೀಡಿಯೋಸ್ ಹಾಕಲಿಲ್ಲ. ಸ್ವಲ್ಪ ನನಗೆ ನಾನೇ ಧೈರ್ಯ ತೊಗೊಂಡೆ, ಸ್ಪೋರ್ಟಿವ್ ಆಗಿ ರೆಸ್ಟ್ ಮಾಡಿಬಿಟ್ಟೆ. ನಾನು ಚೆನ್ನಾಗಿ ರೆಸ್ಟ್ ಮಾಡಿದೆ. ನೀವು ಕೂಡ ಅಷ್ಟೇ, ನಿಮ್ಗೇನಾದ್ರು ಆ ಥರ ಅನಿಸಿದೆ, ಡಿಸ್ಕಂಫರ್ಟ್ ಫೀಲ್ ಆಗ್ತಿದೆ ಅಂತಂದರೆ ಚೆನ್ನಾಗಿ ರೆಸ್ಟ್ ಮಾಡಿ, ಹೋಮ್ ರೆಮಿಡೀಸ್ನ ಮಾಡಿ, ಕಷಾಯ ಕುಡೀರಿ, ಜೊತೆಗೆ ಚೆನ್ನಾಗಿ ರೆಸ್ಟ್ ಮಾಡಿ. ನಿದ್ದೆ ಅನ್ನೋದು ತುಂಬಾ ರಿಲ್ಯಾಕ್ಸೇಷನ್ ಕೊಡುತ್ತೆ. ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಜೀವ ಇದ್ರೇ ಜೀವ ಉಳಿಸ್ಕೊಡೋದ್ರ ಕಡೆ ಫೋಕಸ್ ಮಾಡೋಣ. ಸೊ ನಂತರ ನಾವು ಏನು ಬೇಕಿದ್ರೂ ಸಾಧಿಸಬಹುದು ಅಲ್ವಾ ಸ್ನೇಹಿತರೆ. ಇಷ್ಟೇ, ಈ ರೀತಿಯ ಒಂದಷ್ಟು ಕಾಳಜಿಗಳನ್ನ ಮಾಡಿ. ಸೊ ಪರರ ಹಸ್ತಕ್ಷೇಪ ಬೇಡ ನಮ್ಮ ಮಕ್ಕಳ ವಿಷಯದಲ್ಲಿ. ಸ್ವಲ್ಪ ಎಲ್ಲರಿಂದ ಒಂದು ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ ಒಂದು ಸ್ವಲ್ಪ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಮಗೆ ನಾವೇ ಒಂದಷ್ಟು ಪಾಸಿಟಿವಿಟಿನ ತುಂಬಿಕೊಂಡು ಆರಾಮಾಗಿರೋಣ. ಇಲ್ಲೇನೋ ನಡೀತಿದೆ, ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಂತ ಅಂದಮೇಲೆ ನಾವು ಚಿಂತೆ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಬದುಕೋದು 3 ದಿನ ಆದರೂ ಖುಷಿಯಾಗಿ ನಗ್ನಗ್ತಾ ಹ್ಯಾಪಿಯಾಗಿ ಇರೋಣ. ಅದನ್ನ ಬಿಟ್ಟು ಅದನ್ನು ಹೊರತಾಗಿ ನಾವೇನನ್ನು ಥಿಂಕ್ ಮಾಡೋದು ಬೇಡ. ಇದ್ರ ಜೊತೆಗೆ ನೀವು ಹೆಣ್ಮಕ್ಳು ನಂತರ ಗೃಹಿಣಿಯರಾದರೆ ಯೋಗ ಅನ್ನೋದನ್ನು ಆ್ಯಡ್ ಮಾಡ್ಕೊಳ್ಳಿ. ಪ್ರಾಣಾಯಾಮ, ಸುದರ್ಶನ್ ಕ್ರಿಯಾ ಎಲ್ಲ ಪ್ರತಿಯೊಂದನ್ನು ಡೇ ಬೈ ಡೇ ಕಲಿತಾ ಒಂದಷ್ಟು ನಿಮಗೆ ಅಂತ ಒಂದಷ್ಟು ಸಮಯನ ಮೀಸಲಿಟ್ಕೊಳ್ಳಿ. ನಿಮ್ಮನ್ನು ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಲಾಕ್ಡೌನ್ ಅಂತಾಗಿ ಎಲ್ಲ ಮನೇಲಿರ್ತಾರೆ. ನಮಗೂ ಕೆಲಸ ಮಾಡಿ ನಮಗೂ ರಿಲ್ಯಾಕ್ಸೇಷನ್ ಇಲ್ಲ ಅಂತ ಎಷ್ಟೋ ಜನಕ್ಕೆ ಫೀಲ್ ಆಗೋದುಂಟು. ಬಟ್ ನಿಮಗೆ ನೀವು ಒಂದಷ್ಟು ಸ್ಪೇಸನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮಗೆ ಯೋಗ ಮಾಡೋದ್ರಿಂದ ಖಂಡಿತವಾಗ್ಲೂ ರಿಲ್ಯಾಕ್ಸೇಷನ್ ಸಿಗುತ್ತೆ. ಸ್ವಲ್ಪ ಹೊತ್ತು ಮ್ಯೂಸಿಕ್ ಕೇಳಿ, 5 ನಿಮಿಷ ಆದರೂ ಆಗಬಹುದು ಕೇಳಿ. ಈ ಥರ ಒಂದಷ್ಟು ವೇಸ್ನ ಹುಡ್ಕೊಂಡೋಗಿ. ಇರೋದು ಲೈಫ್ ಇಸ್ ಶಾರ್ಟ್, ಮೇಕ್ ಇಟ್ ಸ್ವೀಟ್. ಜೀವನ ತುಂಬಾ ಚಿಕ್ಕದು. ಚಿಂತೆ ಮಾಡೋದು ಬೇಡ, ಎದುರುಕೊಳ್ಳೋದು ಬೇಡ, ವರಿ ಮಾಡೋದು ಬೇಡ. ಹ್ಯಾಪಿಯಾಗಿರಿ, ಖುಷಿಯಾಗಿರಿ. ನಿಮ್ಮ ಮಗುವಿನ ಒಂದಷ್ಟು ಈಗ ಈ ವಿಡಿಯೋದಲ್ಲಿ ನಾನು ಮಗುಗೆ ಸಂಬಂಧಿಸಿರೋ ಹಾಗೆ ಈಗ ಹೆಣ್ಮಕ್ಳಿಗೆ ಒಂದಷ್ಟು ರೀಚ್ ಆಗುವಂಥ ಒಂದೊಳ್ಳೆ ಮಾಹಿತಿ ನೀಡೋವಂಥ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಒಂದೊಳ್ಳೆ ಮಾಹಿತಿ ನೀಡೋವಂಥ ಪ್ರಯತ್ನ ಮಾಡಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ. ಬಾಣಂತಿ ಹೆಣ್ಮಕ್ಳು, ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳು, ಪುಟ್ಟ ಮಕ್ಕಳಿರೋಂಥ ಹೆಣ್ಮಕ್ಳಿಗೆ ಶೇರ್ ಮಾಡಿ. ಅದರೊಂದಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು ಆಲ್. ಥ್ಯಾಂಕ್ ಯು ಸೋ ಮಚ್.